So hi everybody. So in the previous class we have studied regarding the formation of partial differential equation. Today I am going to concentrate on solutions of first order partial differential equations. Yesterday you have studied two kinds in formation. One is f of x, y, z, f is a function of x, y, z and a constant a and b, and two constants a and b, right? So by removing arbitrary constant we form the partial differential equation. Similarly, by taking the arbitrary function, so function of capital U and capital V, f of capital U and capital V is equal to 0, where capital U is function of x, y, u, and instead of this is small u, okay? So similarly, capital V is also a function of these variables. Then by removing the arbitrary function, so we are going to construct a partial differential equation of the form P into P plus Q into Q is equal to R. Small p andre del u by del x anta gottu nimge, small q andre del u by del y anta gottu, and capital P, capital Q, capital R antandre yesterday you studied what are those, okay? So now we are going to find the solution of the partial differential equations, okay? So as we studied here, so idrinda nimge ondu first order partial differential equation bantu, that's why. So reverse process hodre this will become the solution, and this solution is known as complete solution or complete integral anta karithivi, eno complete integral or complete solution anta karithivi. Similarly, idanna neevu upayogiskondo you are going to get a partial differential equation. Reverse bantu andre ee partial differential equation ge idu solution agirutte, that's why this is known as general integral anta karithivi, general solution or general integral. Idu general integral or general solution agutte, this is complete solution agutte. So as you know, now as a first case we are going to study the differential equations of the form capital P into small p plus capital Q into small q is equal to R. E formally differential equations idre we are going to call them as quasi linear partial differential equations anta karithivi. What we call, so illi nodi capital P is just a function of enagirutte x y u, q nu kuda enagirutte function of x y u, r is also a function of x y u. So e formally differential equation idre quasi linear partial differential equations anta karithivi. Nodi ode nalli neevu study madirodu linear non linear erade, but illi nimge linear, semi linear, quasi linear, non linear ಈ ತರ ಡಿಫ್ರೆಂಟ್ ಸ್ಟೇಜಸ್ ಅಲ್ಲಿ ಬರುತ್ತೆ. ಅದು ಮುಂದೆ ಬಂದಾಗ ನಾನು ಇನ್ನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ನಿಮಗೆ. ಈಗ ಜಸ್ಟ್ ಈ ಫಾರ್ಮ್ ಅಲ್ಲಿ ಇದ್ರೆ ಯು ಶುಡ್ ನೋ ಇಟ್, ಇಟ್ ಈಸ್ ಇನ್ ದ ಫಾರ್ಮ್ ಆಫ್ ಕ್ವಾಸಿ ಲೀನಿಯರ್ ಪಾರ್ಷಿಯಲ್ ಡಿಫರೆನ್ಷಿಯಲ್ ಈಕ್ವೇಶನ್. ಕ್ವಾಸಿ, ಓಕೆ, ಕ್ವಾಸಿ ಲೀನಿಯರ್ ಪಾರ್ಷಿಯಲ್ ಡಿಫರೆನ್ಷಿಯಲ್ ಈಕ್ವೇಶನ್ ಅಂತ ಕರಿತೀವಿ, ಓಕೆ. ಆಲ್ಸೋ ದಿಸ್ ಫಾರ್ಮ್ ಈಸ್ ನೋನ್ ಆಸ್ ಲ್ಯಾಗ್ರಾಂಜಸ್ ಫಾರ್ಮ್, ಲ್ಯಾಗ್ರಾಂಜೆ ಫಾರ್ಮ್ ಅಂತಾನು ಕರಿತೀವಿ. ಇದನ್ನ ಎಂತ ಕರಿತೀವಿ, ಲ್ಯಾಗ್ರಾಂಜಸ್ ಫಾರ್ಮ್ ಅಂತ ಕರಿತೀವಿ. ಬಿಕಾಸ್ ಲ್ಯಾಗ್ರಾಂಜೆ ಈಸ್ ದ ಫಸ್ಟ್ ಮ್ಯಾಥಮೆಟಿಷಿಯನ್ ಹೂ ಸ್ಟಡೀಡ್ ದಿಸ್ ಈಕ್ವೇಶನ್. ಇವನೇ ಫಸ್ಟ್ ಸ್ಟಡಿ ಮಾಡಿರೋದ್ರಿಂದ ನಾವೇನು ಕರಿತೀವಿ, ಇದನ್ನ ಲ್ಯಾಗ್ರಾಂಜಸ್ ಫಾರ್ಮ್ ಅಂತೇಳಿ ಕರಿತಾ ಇದ್ದೀವಿ, ಓಕೆ. ಸೊ ಇಲ್ಲಿ ಇದಕ್ಕೆ ಸೊಲ್ಯೂಷನ್ ಫೈಂಡ್ ಔಟ್ ಮಾಡಬೇಕಂದ್ರೆ ಫಸ್ಟ್ ಯು ಶುಡ್ ನೋ ಒನ್ ಥಿಯರಮ್. ಆ ಥಿಯರಮ್ ಏನ್ ಹೇಳುತ್ತಪ್ಪ ಅಂತಂದ್ರೆ, ಆ ಥಿಯರಮ್ ಸ್ಟೇಟ್ಮೆಂಟ್ ಸೇಸ್ ದಿ ಜನರಲ್ ಸೊಲ್ಯೂಷನ್ ಆಫ್ ಫಸ್ಟ್ ಆರ್ಡರ್ ಕ್ವಾಸಿ ಲೀನಿಯರ್ ಪಾರ್ಷಿಯಲ್ ಡಿಫರೆನ್ಷಿಯಲ್ ಈಕ್ವೇಶನ್ ಆಫ್ ದಿ ಫಾರ್ಮ್ ಪಿ ಇಂಟು ಪಿ ಪ್ಲಸ್ ಕ್ಯೂ ಇಂಟು ಕ್ಯೂ ಇಸ್ ಈಕ್ವಲ್ ಟು ಆರ್ ವೇರ್. ಸೊ ಇಲ್ಲಿ ಈ ಸೊಲ್ಯೂಷನ್ ಹೆಂಗಿರುತ್ತಪ್ಪ ಅಂತಂದ್ರೆ, ಎಫ್ ಆಫ್ ಕ್ಯಾಪಿಟಲ್ ಯು ಕಮ ಕ್ಯಾಪಿಟಲ್ ವಿ ಇಸ್ ಈಕ್ವಲ್ ಟು ಜೀರೋ ಫಾರ್ಮ್ ಅಲ್ಲಿ ಇರುತ್ತೆ. ದ ಸೊಲ್ಯೂಷನ್ ಆಫ್ ದಿಸ್ ಈಕ್ವೇಶನ್ ಈಸ್ ಇನ್ ದ ಫಾರ್ಮ್ ಕ್ಯಾಪಿಟಲ್ ಎಫ್ ಆಫ್ ಯು ವಿ ಇಸ್ ಈಕ್ವಲ್ ಟು ಜೀರೋ ಫಾರ್ಮ್ ಅಲ್ಲಿ ಇರುತ್ತೆ, ವೇರ್ ಎಫ್ ಈಸ್ ಅನ್ ಆರ್ಬಿಟರಿ ಫಂಕ್ಷನ್ and u is a function of x, y, z, v is a function of x, y, z, and so capital U is equal to some constant and capital V is equal to some constant are the solution curves. U ಬೇರೆದಕ್ಕೆ ಸೊಲ್ಯೂಷನ್ ಆಗಿರುತ್ತೆ, ಯಾವುದಕ್ಕಪ್ಪ ಅಂತಂದ್ರೆ, ಸೊ ಡಿ ಎಕ್ಸ್ ಬೈ ಕ್ಯಾಪಿಟಲ್ ಪಿ ಇಸ್ ಈಕ್ವಲ್ ಟು ಡಿ ವೈ ಬೈ ಕ್ಯಾಪಿಟಲ್ ಕ್ಯೂ ಇಸ್ ಈಕ್ವಲ್ ಟು ಡಿ ಯು ಬೈ ಕ್ಯಾಪಿಟಲ್ ಆರ್, ಓಕೆ. ಸೊ ಇದನ್ನ ನಾವೆಂತ ಕರಿತೀವಿ, ಆಕ್ಸಿಲರಿ ಈಕ್ವೇಶನ್ಸ್ ಅಂತ ಕರಿತೀವಿ.
ಸೊ ಈ ಈಕ್ವೇಶನ್ಸ್ಗೆ ಯು ಎರಡು ಸೊಲ್ಯೂಷನ್ಸ್ ಆಗಿರುತ್ತೆ. ಯುನ್ನ ನಾನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ ದಿಸ್ ವಿಲ್ ಬಿಕಮ್ ದ ಸೊಲ್ಯೂಷನ್ ಟು ದ ಕ್ವಾಸಿ ಲೀನಿಯರ್ ಈಕ್ವೇಶನ್. ಓಕೆ, ಸೊ ದಿಸ್ ಈಸ್ ದ ಮೆಥಡ್. ಸೊ ಇದಕ್ಕೆ ಪ್ರೂಫ್ ಬೇಡ ನಿಮಗೆ, ಯಾಕೆಂದರೆ ಯು ಹ್ಯಾವ್ ಸ್ಟಡೀಡ್ ದಿಸ್ ಈಕ್ವೇಶನ್ ಆಲ್ರೆಡಿ ಇನ್ ಯುವರ್ ಬಿ ಎಸ್ ಸಿ ಲೆವೆಲ್. ದಟ್ಸ್ ವೈ ಆಮ್ ನಾಟ್ ಗೋಯಿಂಗ್ ಟು ಕಾನ್ಸಂಟ್ರೇಟ್ ಆನ್ ಇಟ್, ಜಸ್ಟ್ ಐ ಆಮ್ ಗೋಯಿಂಗ್ ಟು ಡೂ ಸಮ್ ಪ್ರಾಬ್ಲಮ್ಸ್ ಬೇಸ್ಡ್ ಆನ್ ದಿಸ್ ಒನ್. ಓಕೆ, ಯಾಕೆಂದರೆ ಅದು ರಿವ್ಯೂ ಆಗುತ್ತೆ ನಿಮಗೆ, ಅದಕ್ಕೋಸ್ಕರ ಒಂದು ಎರಡು ಪ್ರಾಬ್ಲಮ್ಸ್ ಮಾತ್ರ ನಾನು ಮಾಡ್ತೀನಿ ನಿಮಗೆ. ಓಕೆ, ನಾನು ಒಂದು ಎಕ್ಸಾಂಪಲ್ ತೊಗೊಳ್ತೀನಿ. ನಾನೀಗ ಏನು ತೊಗೊಳ್ತಾ ಇದ್ದೀನಪ್ಪ ಅಂದರೆ, ಫೈಂಡ್ ದಿ ಜನರಲ್ ಸೊಲ್ಯೂಷನ್ ಆಫ್ ದಿ ಈಕ್ವೇಷನ್ ಎಕ್ಸ್ ಸ್ಕ್ವೇರ್ ಪಿ ಪ್ಲಸ್ ವೈ ಸ್ಕ್ವೇರ್ ಕ್ಯೂ ಇಸ್ ಈಕ್ವಲ್ ಟು ಯು ಇಂಟು ಎಕ್ಸ್ ಎಕ್ಸ್ ಪ್ಲಸ್ ವೈ ಅಂತ ತೊಗೊಳ್ತೀನಿ. ಸೊ ಎಕ್ಸ್ ಸ್ಕ್ವೇರ್ ಪಿ ಪ್ಲಸ್ ವೈ ಸ್ಕ್ವೇರ್ ಕ್ಯೂ ಇಸ್ ಈಕ್ವಲ್ ಟು ಯು. ಇದು ಯಾವ ಫಾರ್ಮಲ್ಲಿದೆ? ಇದು ಶೂರ್ಲಿ ಇಟ್ ಇಸ್ ಇನ್ ದ ಫಾರ್ಮ್ ಪಿ ಇಂಟು ಪಿ ಪ್ಲಸ್ ಕ್ಯೂ ಇಂಟು ಕ್ಯೂ ಇಸ್ ಈಕ್ವಲ್ ಟು ಆರ್ ಫಾರ್ಮಲ್ಲಿದೆ. ಹಾಗಾದ್ರೆ ಇಲ್ಲಿ ಪಿ ಏನು? ಇಯರ್ ಕ್ಯಾಪಿಟಲ್ ಪಿ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಇದೆ, ಕ್ಯಾಪಿಟಲ್ ಕ್ಯೂ ಇಸ್ ಈಕ್ವಲ್ ಟು ವೈ ಸ್ಕ್ವೇರ್ ಇದೆ, ಆ್ಯಂಡ್ ಕ್ಯಾಪಿಟಲ್ ಆರ್ ಇಸ್ ಈಕ್ವಲ್ ಟು ಯು ಇಂಟು ಎಕ್ಸ್ ಪ್ಲಸ್ ವೈ ಇದೆ. ಇಸ್ ಇಟ್ ರೈಟ್? ಸೊ ಇದು ಗೊತ್ತಿದೆ. ಈಗ ನಮ್ಗೆ ಅಕಾರ್ಡಿಂಗ್ ಟು ದಟ್ ಥಿಯರಮ್ ನೀವೇನು ಮಾಡಬೇಕು? ಆಕ್ಸಿಲರಿ ಈಕ್ವೇಷನ್ಸ್ ಬರ್ಕೋಬೇಕು. ಆಕ್ಸಿಲರಿ ಈಕ್ವೇಷನ್ಸ್ ಅಂದರೆ ಇದು ಡಿ ಎಕ್ಸ್ ಬೈ ಪಿ ಇಸ್ ಈಕ್ವಲ್ ಟು ಡಿ ವೈ ಬೈ ಕ್ಯೂ ಇಸ್ ಈಕ್ವಲ್ ಟು ಡಿ ಯು ಬೈ ಆರ್ ಅಂತೇಳಿ. ಹೆಂಗೆ ಬರಿತಾ ಇದ್ದೀನಿ ನೋಡಿ, ಡಿ ಎಕ್ಸ್ ಬೈ ಎಕ್ಸ್ ಸ್ಕ್ವೇರ್ ಪ್ಲಸ್ ಇಸ್ ಈಕ್ವಲ್ ಟು ಡಿ ವೈ ಬೈ ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ಡಿ ಝಡ್ ಬೈ ಆರ್. ಓಕೆ, ಆರ್ ಅಂತಂದರೆ ಯು ಇಂಟು ಎಕ್ಸ್ ಪ್ಲಸ್ ವೈ ಆಗುತ್ತೆ. ಯುನ್ನ ಉಪಯೋಗಿಸ್ಕೊಂಡು ನೀವು ಯು ಕ್ಯಾಪಿಟಲ್ ಯು ಮತ್ತು ಕ್ಯಾಪಿಟಲ್ ವಿನ ಫೈಂಡ್ ಔಟ್ ಮಾಡಬೇಕು. ಹೆಂಗ್ ಫೈಂಡ್ ಔಟ್ ಮಾಡ್ಬೇಕಪ್ಪ ಅಂದ್ರೆ, ಬೈ ಈಕ್ವೇಟಿಂಗ್ ದ ಈಕ್ವೇಷನ್ಸ್ ಆರ್ ಬೈ ಚೂಸಿಂಗ್ ದ ಮಲ್ಟಿಪ್ಲೇಯರ್ಸ್ ಅಂತ ಕರೆದಿದ್ದಾರೆ ನಿಮಗೆ, ಬಿ ಎಸ್ ಸಿ ಲೆವೆಲಲ್ಲಿ ಗೊತ್ತಿರುತ್ತೆ. ಆದರೆ ಮತ್ತೊಮ್ಮೆ ಹೇಳ್ಕೊಡ್ತೀನಿ. ನಾನೀಗ ನಾನೇನು ಮಾಡ್ತೀನಿ, ಈಗ ಐ ಆಮ್ ಗೋಯಿಂಗ್ ಟು ಈಕ್ವೇಟ್ ಟು ಈಕ್ವೇಷನ್ಸ್, ಐ ಮೀನ್ ಟು ಟರ್ಮ್ಸ್. ಯಾವ್ದ್ಯಾವುದು? ಡಿ ಎಕ್ಸ್ ಬೈ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಡಿ ವೈ ಬೈ ವೈ ಸ್ಕ್ವೇರ್ನ ಈಕ್ವೇಟ್ ಮಾಡ್ಕೋತೀನಿ. ಈಕ್ವೇಟ್ ಮಾಡ್ಕೊಂಡಾಗ ನೋಡ್ರಿ, ಡಿ ಎಕ್ಸ್ಗೆ ಎಕ್ಸೇ ಇದೆ, ಡಿ ವೈಗೆ ವೈಯೇ ಇದೆ. ಯು ಕ್ಯಾನ್ ಇಂಟಿಗ್ರೇಟ್ ದಿಸ್ ಈಕ್ವೇಷನ್. ಇಂಟಿಗ್ರೇಟ್ ಮಾಡಿದ್ರೆ ಏನು ಬರುತ್ತೆ? ಒನ್ ಬೈ ಎಕ್ಸ್ ಸ್ಕ್ವೇರ್ಗೆ ಮೈನಸ್ ಒನ್ ಬೈ ಎಕ್ಸ್ ಬರುತ್ತೆ. ದಿಸ್ ಈಕ್ವಲ್ ಟು ಒನ್ ಬೈ ವೈ ಸ್ಕ್ವೇರ್ಗೆ ಮೈನಸ್ ಒನ್ ಬೈ ವೈ ಪ್ಲಸ್ ಸಮ್ ಕಾನ್ಸ್ಟೆಂಟ್ ಆರ್ಬಿಟ್ರಿ ಕಾನ್ಸ್ಟೆಂಟ್ ಸಿ ಒನ್ ಆಯಿತು. ಅಥವಾ ಯು ಕ್ಯಾನ್ ರೈಟ್ ಇಟ್ ಆಸ್, ಇದನ್ನು ನೀವು ಸೊ ಏನು ಒನ್ ಬೈ ವೈ ಮೈನಸ್ ಒನ್ ಬೈ ಎಕ್ಸ್ ಇಸ್ ಈಕ್ವಲ್ ಟು ಸಿ ಒನ್ ಅಂತಲೂ ಬರೀಬೋದು. ಆರ್ ಬೈ ಸೊ ಸಿಂಪ್ಲಿಫೈಯಿಂಗ್ ಬೈ ಟೇಕಿಂಗ್ ಎಲ್ ಸಿ ಎಮ್ ಯು ಕ್ಯಾನ್ ರೈಟ್ ದಿಸ್ ಈಕ್ವೇಷನ್ ಆಲ್ಸೋ ಆಸ್ ಎಕ್ಸ್ ಮೈನಸ್ ವೈ ಬೈ ಸೊ ಎಕ್ಸ್ ವೈ ಇಸ್ ಈಕ್ವಲ್ ಟು ಸಿ ಒನ್ ಅಂತ ಬಂತು. ನಿಮಗೆ ಮೊದಲೇ ಥಿಯರಮ್ ಅನ್ನು ಹೇಳಿದ್ದೆ, ಯು ಇಸ್ ಈಕ್ವಲ್ ಟು ಸಮ್ ಕಾನ್ಸ್ಟೆಂಟ್ ಥರ ಬರುತ್ತೆ ಸೊಲ್ಯೂಷನ್ ಅಂತ. ದಟ್ಸ್ ವೈ ಐ ಆಮ್ ಗೋಯಿಂಗ್ ಟು ಕಾಲ್ ದಿಸ್ ಆಸ್ ಕ್ಯಾಪಿಟಲ್ ಯು ಅಂತ ಕರ್ಕೋತೀನಿ. ಇದು ಒಂದು ಸೊಲ್ಯೂಷನ್ ಆಯಿತು. ಕ್ಯಾಪಿಟಲ್ ಯು ಇಸ್ ಈಕ್ವಲ್ ಟು ಈ ಫಾರ್ಮಲ್ಲಿ ಬರುತ್ತೆ ನಿಮಗೆ. ಸೊ ಇದೇ ರೀತಿ ನಾನೇನು ಮಾಡ್ತೀನಪ್ಪ ಅಂದರೆ, ಇನ್ನೊಂದನ್ನು ಕಂಡುಹಿಡಿಬೇಕಲ್ವ ನಾನು, ವಿನ ವಿನ ಕಂಡುಹಿಡಿಲಿಕ್ಕೆ ಬೇರೆ ಫಾರ್ಮಲ್ಲಿ ನಾನು ಈಕ್ವೇಟ್ ಮಾಡ್ಕೋತೀನಿ. ಹೆಂಗೆ? ಡಿ ಎಕ್ಸ್ ಮೈನಸ್ ಡಿ ವೈ ತೊಗೊಳ್ತೀನಿ. ಡಿ ಎಕ್ಸ್ಗೆ ಕರೆಸ್ಪಾಂಡಿಂಗ್ ಎಕ್ಸ್ ಸ್ಕ್ವೇರ್, ಡಿ ವೈಗೆ ಕರೆಸ್ಪಾಂಡಿಂಗ್ ವೈ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಆಯಿತು. ಇದನ್ನು ಐ ಆಮ್ ಗೋಯಿಂಗ್ ಟು ಈಕ್ವೇಟ್ ಇಟ್ ವಿತ್ ಡಿ ಝಡ್. ಡಿ ಝಡ್ಗೇನು ಯು ಇಂಟು ಎಕ್ಸ್ ಪ್ಲಸ್ ವೈ ಇದೆ. ಲುಕ್ ಹಿಯರ್, ಸೊ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ನ ಯು ಕ್ಯಾನ್ ರೈಟ್ ಇಟ್ ಆಸ್ ಎಕ್ಸ್ ಪ್ಲಸ್ ವೈ ಇಂಟು ಎಕ್ಸ್ ಮೈನಸ್ ವೈ ಅಂತ ಬರೀಬೋದು ಅಲ್ವಾ. ಎಕ್ಸ್ ಪ್ಲಸ್ ವೈ ಇಂಟು ಎಕ್ಸ್ ಮೈನಸ್ ವೈ, ಇಲ್ಲಿ ಎಕ್ಸ್ ಪ್ಲಸ್ ವೈ ಎಕ್ಸ್ ಪ್ಲಸ್ ವೈ ಎರಡು ಕಡೆ ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಈ ಈಕ್ವೇಷನ್ ಹೆಂಗೆ ರಿಡ್ಯೂಸ್ ಆಗುತ್ತೆ? ಡಿ ಎಕ್ಸ್ ಮೈನಸ್ ಡಿ ವೈ ಬೈ ಎಕ್ಸ್ ಮೈನಸ್ ವೈ ಇಸ್ ಈಕ್ವಲ್ ಟು ಡಿ ಝಡ್ ಡಿವೈಡ್ ಬೈ, ಸೊ ಐ ಮೀನ್ ಡಿ ಝಡ್ ಅಂದರೆ ಯು, ನಾನು ಇಲ್ಲೆಲ್ಲ ಡಿ ಝಡ್ ಬರ್ಬಿಟ್ನ ಡಿ ಯು ಅಂತ ಬರೀಬೇಕು, ಸಾರಿ ಡಿ ಯು ಬೈ. ಸೊ ಇಲ್ಲೇನಾಯಿತು? ಯು ಆಯಿತು, ಡಿ ಯು ಬೈ ಯು ಆಯಿತು. ಈಗ ಇಲ್ಲಿ ಪ್ಯೂರ್ಲಿ ಏನು ಫಂಕ್ಷನ್ ಇದೆ, ಐ ಮೀನ್ ಇಂಟಿಗ್ರೇಷನ್ ವಿತ್ ರೆಸ್ಪೆಕ್ಟ್ ಟು ಏನು ಮಾಡಬೇಕು, ಅದೇ ವೇರಿಯಬಲ್ ಇದೆ, ಇಲ್ಲೂ ಕೂಡ ಅದೇ ಫಾರ್ಮಲ್ಲಿದೆ. ನಾವು ಅಪಾನ್ ಇಂಟಿಗ್ರೇಷನ್ ಯು ಆರ್ ಗೋಯಿಂಗ್ ಟು ಗೆಟ್ ಏನು ಬರುತ್ತೆ? ಲಾಗ್ ಆಫ್ ಎಕ್ಸ್ ಮೈನಸ್ ವೈ ಇಸ್ ಈಕ್ವಲ್ ಟು ಲಾಗ್ ಆಫ್ ಯು ಪ್ಲಸ್ ಸಮ್ ಅನದರ್ ಕಾನ್ಸ್ಟೆಂಟ್ ಲಾಗ್ ಆಫ್ ಸಮ್ ಸಿ ಟು ಅಂತ ಬರ್ಕೋತೀನಿ. ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ? ಸೊ ಬೈ ಸಿಂಪ್ಲಿಫೈಯಿಂಗ್ ದಿಸ್ ಯು ಆರ್ ಗೋಯಿಂಗ್ ಟು ಗೆಟ್, ಅಂದರೆ ಲಾಗನ್ನು ರಿಮೂವ್ ಮಾಡ್ಕೋಬೋದಲ್ವಾ, ರಿಮೂವ್ ಮಾಡಿದ್ರೆ ಎಕ್ಸ್ ಮೈನಸ್ ವೈ ಡಿವೈಡ್ ಬೈ ಸ್ಮಾಲ್ ಯು ಇಸ್ ಈಕ್ವಲ್ ಟು ಸಮ್ ಸಿ ಟು ಅಂತ ಬರಿಬೋದು. ಆ್ಯಂಡ್ ಯು ಕ್ಯಾನ್ ಕಾಲ್ ದಿಸ್ ಆಸ್ ಕ್ಯಾಪಿಟಲ್ ವಿ. ಸೊ ಇದು ಕ್ಯಾಪಿಟಲ್ ವಿ, ಇನ್ನೊಂದು ಸೊಲ್ಯೂಷನ್ ಸಿಕ್ತು ನಿಮಗೀಗ. ಬಟ್ ಸೊಲ್ಯೂಷನ್ ಯಾವ ಫಾರ್ಮಲ್ಲಿ ಇರುತ್ತೆ ಅಂತ ಹೇಳ್ಕೊಟ್ಟಿದ್ದೆ ನಾನು, ಸೊಲ್ಯೂಷನ್ ಇನ್ ದ ಫಾರ್ಮ್ ಕ್ಯಾಪಿಟಲ್ ಎಫ್ ಆಫ್ ಯು ಕ್ಯಾಪಿಟಲ್ ಎಫ್ ಆಫ್ ಯು ಕಮ ವಿ ಇಸ್ ಈಕ್ವಲ್ ಟು ಝೀರೋ ಫಾರ್ಮಲ್ಲಿ ಇರುತ್ತೆ. ಹಾಗಾದ್ರೆ ಇಲ್ಲಿ ಕ್ಯಾಪಿಟಲ್ ಎಫ್ ಆಫ್ ಯು ಅಂದ್ರೆ ಏನಿದೆಯಪ್ಪ, ಕ್ಯಾಪಿಟಲ್ ಯು ಅಂತಂದ್ರೆ ಏನಿದೆ? ಸೊ ಯು ನೋ ಎಕ್ಸ್ ಮೈನಸ್ ವೈ ಡಿವೈಡ್ ಬೈ ಎಕ್ಸ್ ವೈ ಅಂತ ಇದೆ, ಕಾಮ ವಿ ಅಂದ್ರೆ ಯಾವ ಫಾರ್ಮಲ್ಲಿ ಇರುತ್ತೆ? ಎಕ್ಸ್ ಮೈನಸ್ ವೈ ಡಿವೈಡ್ ಬೈ, ಸೊ ಯು ಫಾರ್ಮಲ್ಲಿದೆ, ಎಕ್ಸ್ ಮೈನಸ್ ವೈ ಬೈ ಸ್ಮಾಲ್ ಯು.
So is equal to 0. This is the required solution of the given partial differential equation. ಈ ಮೆಥಡಲ್ಲಿ ನೀವು ಸೊಲ್ಯೂಷನ್ನ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಕನ್ಸರ್ನ್ಡ್ ಇನ್ನೊಂದು ಪ್ರಾಬ್ಲಮ್ನ ತೋರಿಸ್ತೀನಿ ನಾನು. ಇಲ್ಲಿ ಹೆಚ್ಚಿಗೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ನನಗೆ. ಇನ್ನೊಂದು ಮಲ್ಟಿಪ್ಲೈಯರ್ ಚೂಸ್ ಮಾಡಿ ಸೊಲ್ಯೂಷನ್ನ ಫೈಂಡ್ ಔಟ್ ಮಾಡುವಂಥದ್ದನ್ನು ತೋರಿಸ್ತೀನಿ. ಸೊ ಮಲ್ಟಿಪ್ಲೈಯರ್ನ ಚೂಸ್ ಮಾಡುವಂಥದ್ದು ನೋಡಿ ಏನು ಮಾಡುತ್ತೆ. ಸೊ ಎಕ್ಸ್ ಇಂಟು ವೈ ಸ್ಕ್ವೇರ್ ಪ್ಲಸ್ ಯು ಇಂಟು ಪಿ ಮೈನಸ್ ವೈ ಇಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಯು ಇಂಟು ಕ್ಯೂ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಇಂಟು ಯು ಅಂತ ಇದೆ. ಇದು ಶೂರ್ಲಿ ಪಿ ಇಂಟು ಪಿ ಪ್ಲಸ್ ಕ್ಯೂ ಇಂಟು ಕ್ಯೂ ಇಸ್ ಈಕ್ವಲ್ ಟು ಆರ್ ಫಾರ್ಮಲ್ಲಿ ಇದೆ. ಇಲ್ಲಿ ಹಾಗಾದರೆ ಕ್ಯಾಪಿಟಲ್ ಪಿ ಏನಾಗುತ್ತೆ? ಎಕ್ಸ್ ಇಂಟು ವೈ ಸ್ಕ್ವೇರ್ ಪ್ಲಸ್ ಯು ಆಗುತ್ತೆ. ಕ್ಯಾಪಿಟಲ್ ಕ್ಯೂ ಏನಾಗುತ್ತೆ? ಮೈನಸ್ ವೈ ಇಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಯು ಆಗುತ್ತೆ. ಓಕೆ, ಆ್ಯಂಡ್ ಕ್ಯಾಪಿಟಲ್ ಆರ್ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಇಂಟು ಯು ಆಗುತ್ತೆ, ಸ್ಮಾಲ್ ಯು ಇಂಟು ಸ್ಮಾಲ್ ಯು. ಸೊ ಇದು ನಿಮ್ಮ ಇದು ಸಬ್ಸ್ಟಿಟ್ಯೂಷನ್ ಪಿ ಕ್ಯೂ ಆರ್ ಅಂದರೆ. ಬಟ್ ಆಕ್ಸಿಲರಿ ಈಕ್ವೇಷನ್ ಹೆಂಗೆ ಬರುತ್ತೆ ನಿಮಗೆ? ಡಿ ಎಕ್ಸ್ ಡಿವೈಡ್ ಬೈ ಕ್ಯಾಪಿಟಲ್ ಪಿ ಅಂದರೆ ಎಕ್ಸ್ ಇಂಟು ವೈ ಸ್ಕ್ವೇರ್ ಪ್ಲಸ್ ಯು ಇಸ್ ಈಕ್ವಲ್ ಟು ಡಿ ವೈ ಡಿವೈಡ್ ಬೈ ಏನಾಗುತ್ತೆ? ಮೈನಸ್ ವೈ ಇಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಯು ಇಸ್ ಈಕ್ವಲ್ ಟು ಡಿ ಯು ಡಿವೈಡ್ ಬೈ ಏನಾಗುತ್ತೆ? ಆರ್ ಅಂದರೆ ಸೊ ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಇಂಟು ಯು ಅಂತ ಬಂತು. ಇಲ್ಲಿ ನೀವು ಮಲ್ಟಿಪ್ಲೇಯರ್ನ ಚೂಸ್ ಮಾಡಬೇಕಾಗತ್ತೆ. ಮಲ್ಟಿಪ್ಲೇಯರ್ನ ಚೂಸ್ ಮಾಡೋದಂದ್ರೆ ಅಂದರೆ ಏನು? ಸೊ ಇದನ್ನು ಎಕ್ಸಿಂದ ಮಲ್ಟಿಪ್ಲೈ ಮಾಡ್ಕೋತೀನಿ. ಅವಾಗ ಇಲ್ಲಿ ಏನಾಗುತ್ತೆ? ಎಕ್ಸ್ ಸ್ಕ್ವೇರ್ ಇಂಟು ವೈ ಸ್ಕ್ವೇರ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಇಂಟು ಯು ಆಯಿತು. ಇದನ್ನು ವೈಯಿಂದ ಮಲ್ಟಿಪ್ಲೈ ಮಾಡ್ಕೋತೀನಿ. ಮೈನಸ್ ವೈ ಸ್ಕ್ವೇರ್ ಇಂಟು ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಇಂಟು ಯು ಆಯಿತು. ಇಲ್ಲೇನಾಗುತ್ತೆ? ಸೊ ಇದನ್ನು ಆ್ಯಸ್ ಇಟ್ ಈಸ್ ಐ ಮೀನ್ ಯು ಇಂದ ಮಲ್ಟಿಪ್ಲೈ ಮಾಡ್ಕೋತೀನಿ. ಯು ಇಂದ ಮಲ್ಟಿಪ್ಲೈ ಮಾಡಿಕೊಂಡ್ರೆ ಐ ಥಿಂಕ್ ಯು ಮಾಡಿಕೊಂಡ್ರೆ ಬರಲ್ಲ ಅನಿಸುತ್ತೆ, ಯಾಕೆಂದರೆ ಯುನ ಮಾಡ್ಕೊಳ್ಳಂಗಿಲ್ಲ ನೀವು ಇಲ್ಲಿ. ಸೊ ಯು ಆಗಿ ಬಿಟ್ಕೋಬೇಕು ಇಲ್ಲಿ, ಅಂದರೆ ಒನ್ನಿಂದ ಮಲ್ಟಿಪ್ಲೈ ಮಾಡ್ಕೋಬೇಕು. ಅಂದರೆ ಎಕ್ಸ್ ಸ್ಕ್ವೇರ್ ಯು ಮೈನಸ್ ವೈ ಸ್ಕ್ವೇರ್ ಯು ಆಯಿತು, ಒನ್ನಿಂದ ಮಲ್ಟಿಪ್ಲೈ ಮಾಡ್ಕೋತಾರೆ. ಈಗ ಸಮ್ ಮಾಡಿದರೆ ಏನಾಗುತ್ತೆ? ಸೊ ದಿಸ್ ಒನ್ ಆ್ಯಂಡ್ ದಿಸ್ ಒನ್ ಗೆಟ್ ಕ್ಯಾನ್ಸಲ್ಸ್ ಆ್ಯಂಡ್ ದಿಸ್ ಒನ್ ಆ್ಯಂಡ್ ದಿಸ್ ಒನ್. ಇದು ಮೈನಸ್ ಒನ್ನಿಂದ ಮಾಡ್ಕೋಬೇಕಾಗತ್ತೆ, ಪ್ಲಸ್ ಒನ್ನಿಂದ ಆಗಲ್ಲ, ಇದು ಮೈನಸ್ ಒನ್. ಇದನ್ನು ಎಕ್ಸಿಂದ ಮಾಡಿದ್ವಿ, ಇದನ್ನು ವೈಯಿಂದ ಮಾಡಿದ್ವಿ, ಇದನ್ನು ಮೈನಸ್ ಒನ್ನಿಂದ. ಸೊ ಇದು ಇದು ಕ್ಯಾನ್ಸಲ್ ಆಯಿತು. ಓಕೆ, ಸೊ ಏನು ಎಕ್ಸ್ ಸ್ಕ್ವೇರ್ ಮೈನಸ್ ಯು, ಇದು ಎಕ್ಸ್ ಸ್ಕ್ವೇರ್ ಯು, ಎಕ್ಸ್ ಸ್ಕ್ವೇರ್ ಯು ಕ್ಯಾನ್ಸಲ್. ಸೊ ಇಲ್ಲಿ ವೈ ಸ್ಕ್ವೇರ್ ಯು ಕ್ಯಾನ್ಸಲ್ ಆಯಿತು, ಅಂದರೆ ಝೀರೋ ಬರಬೇಕು. ಝೀರೋ ಬಂತು ಅಂದರೆ ಅವಾಗ ಯು ಆರ್ ಗೋಯಿಂಗ್ ಟು ಕಾಲ್ ಏನು ಮಲ್ಟಿಪ್ಲೈ ಮಾಡ್ಕೊಂಡಿದ್ರಿ? ಎಕ್ಸ್ ವೈ ಆ್ಯಂಡ್ ಮೈನಸ್ ಒನ್ ಆ್ಯಸ್ ಮಲ್ಟಿಪ್ಲೈಯರ್ ಅಂತ ಕರಿತೀವಿ. ಯು ಆರ್ ಗೋಯಿಂಗ್ ಟು ಕಾಲ್ ದಮ್ ಆ್ಯಸ್ ಮಲ್ಟಿಪ್ಲೈಯರ್ ದೆನ್. ಸೊ ನೋಡಿ ಏನು ಬಂತು, ಹಾಗಾದ್ರೆ ಕನ್ಸಿಡರ್ ಮಾಡಿದೆ ಹೆಂಗೆ? ಎಕ್ಸ್ ಇಂಟು ಡಿ ಎಕ್ಸ್ ತೊಗೊಂಡಿದ್ದೆ ಪ್ಲಸ್ ವೈ ಇಂಟು ಡಿ ವೈ ತೊಗೊಂಡಿದ್ದೆ ಮೈನಸ್ ಇಂಟು ಡಿ ಯು ತೊಗೊಂಡಿದ್ದೆ, ಬಂದಿದ್ದು ನನಗೆ ಝೀರೋ ಬಂದಿತ್ತು. ಈಗ ಇಂಟಿಗ್ರೇಟ್ ಮಾಡಬೇಕು. ಎಕ್ಸ್ ಸ್ಕ್ವೇರ್ ಬೈ ಟು ಪ್ಲಸ್ ವೈ ಸ್ಕ್ವೇರ್ ಬೈ ಟು ಮೈನಸ್, ಸೊ ಯು ಇಸ್ ಈಕ್ವಲ್ ಟು ಸಮ್ ಕಾನ್ಸ್ಟೆಂಟ್ ಸಿ ಒನ್ ಅಂತ ಬಂತು. ಇದರಲ್ಲಿ ಎಲ್ ಸಿ ಎಂ ತಗೊಂಡ್ರೆ ಏನಾಯಿತು? ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಮೈನಸ್ ಟು ಯು ಇಸ್ ಈಕ್ವಲ್ ಟು ಟು ಸಿ ಒನ್ ಬಂತು. ಬಟ್ ಆರ್ಬಿಟ್ರಿ ಕಾನ್ಸ್ಟೆಂಟ್ ಆಗಿರೋದ್ರಿಂದ ಸಿ ಒನ್ ಅಂತ ಹಾಗೆ ಬಿಟ್ಕೋತೀನಿ. ಆ್ಯಂಡ್ ಐ ಆಮ್ ಗೋಯಿಂಗ್ ಟು ಕಾಲ್ ದ ಟ್ಯಾಸ್. ಸೊ ಈಕ್ವೇಷನ್ ಒನ್ ಅಂತ ಕರಿತೀನಿ. ಈಗ ಇನ್ನೊಂದು ಮಲ್ಟಿಪ್ಲೇಯರ್ನ ಚೂಸ್ ಮಾಡ್ತೀನಿ. ಏನು? ಇಲ್ಲಿಗೆ ಎಕ್ಸಿಂದ ಮಾಡ್ಕೊಂಡಿದ್ದೆ ಅಲ್ವಾ, ಇನ್ಸ್ಟೆಡ್ ಆಫ್ ಎಕ್ಸ್ ನಾನೇನು ಮಾಡ್ಕೊಡ್ತೀನಿ? ಒನ್ ಬೈ ಎಕ್ಸಿಂದ ಮಾಡ್ಕೋತೀನಿ. ಒನ್ ಬೈ ಎಕ್ಸಿಂದ ಮಾಡಿಕೊಂಡ್ರೆ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು, ಉಳಿದಿದ್ದೇನು ನಿಮಗೇನು ಉಳಿತಲ್ಲಿ ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಯು ಉಳಿಯುತ್ತೆ. ಯಾವುದು? ಈ ಟರ್ಮಲ್ಲಿ ವೈ ಸ್ಕ್ವೇರ್ ಪ್ಲಸ್ ಯು ಉಳಿತು. ಇದನ್ನು ಒನ್ ಬೈ ವೈಯಿಂದ ಮಾಡಿಕೊಂಡ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಯು ಉಳ್ಕೊಳ್ಳುತ್ತೆ. ಇದನ್ನು ಒನ್ ಬೈ ಯು ಇಂದ ಮಾಡ್ಕೋತೀನಿ. ಒನ್ ಬೈ ಯು ಇಂದ ಮಾಡಿಕೊಂಡ್ರೆ ಏನಾಯಿತು? ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಉಳ್ಕೊಂಡು. ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಯು ಯು ಎಲ್ಲ ಕ್ಯಾನ್ಸಲ್ ಆಯಿತು, ಝೀರೋ ಆಯಿತು. ಹಾಗಾದರೆ ನಿಮ್ಮ ಮಲ್ಟಿಪ್ಲೈಯರ್ ಏನಾಯಿತು? ಒನ್ ಬೈ ಎಕ್ಸ್ ಕಾಮ ಒನ್ ಬೈ ವೈ ಕಾಮ ಒನ್ ಬೈ ಯು ಮಲ್ಟಿಪ್ಲೈಯರ್ ಆಯಿತು. ಸೊ ಹಾಗಾದರೆ ಈಕ್ವೇಷನ್ ಏನಾಗುತ್ತೆ? ಒನ್ ಬೈ ಎಕ್ಸ್ ಇಂಟು ಡಿ ಎಕ್ಸ್ ಪ್ಲಸ್ ಒನ್ ಬೈ ವೈ ಇಂಟು ಡಿ ವೈ ಪ್ಲಸ್ ಒನ್ ಬೈ ಯು ಇಂಟು ಡಿ ಯು ಇಸ್ ಈಕ್ವಲ್ ಟು ಝೀರೋ ಆಗುತ್ತೆ. ರೈಟ್, ಈಗ ಅಗೇನ್ ಯು ಹ್ಯಾವ್ ಟು ಇಂಟಿಗ್ರೇಟ್. ಇಂಟಿಗ್ರೇಟ್ ಮಾಡಿದ್ರೆ ಏನಾಯಿತು? ಲಾಗ್ ಎಕ್ಸ್ ಪ್ಲಸ್ ಲಾಗ್ ವೈ ಪ್ಲಸ್ ಲಾಗ್ ಯು ಇಸ್ ಈಕ್ವಲ್ ಟು ಸಮ್ ಲಾಗ್ ಆಫ್ ಸಮ್ ಒನ್ ಮೋರ್ ಕಾನ್ಸ್ಟೆಂಟ್ ಸಿ ಟು. ನಾವು ಬೈ ರಿಮೂವಿಂಗ್ ಕಾನ್ಸ್ಟೆಂಟ್ಸ್ ಏನು ಬಂತು ನಿಮಗೆ? ಸೊ ಎಕ್ಸ್ ಇಂಟು ವೈ ಇಂಟು ಯು ಇಸ್ ಈಕ್ವಲ್ ಟು ಸಿ ಟು ಅಂತ ಬಂತು. ಸೊ ಇದು ಎರಡನೇ ಈಕ್ವೇಷನ್. ಎರಡು ಬಂತಲ್ವ ನಿಮಗೆ, ಯು ಆ್ಯಂಡ್ ವಿ. ಸೊ ದೆನ್ ಎಫ್ ಆಫ್ ಯು ಅಂತಂದರೆ ನೀವು ಬರೀತೀರ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಮೈನಸ್ ಟು ಯು ಕಾಮ ವಿ ಅಂದರೆ ಏನು ಬರೀತೀರಾ?
xyu ಅಂತ ಬರೀತಾರೆ. ಇಸ್ ಈಕ್ವಲ್ ಟು ಜೀರೋ ಬಿಕಮ್ಸ್ ದ ಸೊಲ್ಯೂಷನ್. ಇದು ಜನರಲ್ ಸೊಲ್ಯೂಷನ್ ಆಯಿತು. ಈಗ ಕಂಪ್ಲೀಟ್ ಸೊಲ್ಯೂಷನ್ ಮಾಡೋಕ್ಕೆ ಏನಾದರೂ ಕರ್ವ್ ಕೊಟ್ಟಿದ್ರೆ ಯು ಕ್ಯಾನ್ ರಿಮೂವ್ ದ ಕಾನ್ಸ್ಟೆಂಟ್ ಸಿ ಒನ್ ಆ್ಯಂಡ್ ಸಿ ಟು. ಆ ಕರ್ವ್ ಏನಾದರೂ ಕೊಟ್ಟಿದ್ರೆ ಸೊ ಈ ಕಾನ್ಸ್ಟೆಂಟ್ಸನ್ನು ಕೂಡ ರಿಮೂವ್ ಮಾಡ್ಬೋದು. ಹಾಗಾದರೆ ಕರ್ವ್ ಅಂದರೆ ಹೆಂಗಿರುತ್ತೆ ಲುಕ್ ಹಿಯರ್. ಸೊ ಇಲ್ಲಿ ಕರ್ವ್ ಕೊಟ್ಟಿದ್ದೇನೆ ಅನ್ಕೋತೀನಿ, ನಾನೊಂದು ಕರ್ವ್ನ ಕೊಡೋಕೆ ಹೋಗ್ತೀನಿ. ಈ ಪ್ರಾಬ್ಲಮ್ ಈಗೇನು ಕೊಟ್ಟಿಯಾನೆ, ಈ ಪ್ರಾಬ್ಲಮ್ ವಿತ್ ದ ಕರ್ವ್ ಏನು ಕೊಟ್ಟಿಯಾನೆ, ಕರ್ವ್ ಏನು ಕೊಟ್ಟಿಯಾನೆ, ಸೊ ಇಟ್ ಪಾಸಸ್ ಥ್ರೋ ದಿ ಕರ್ವ್ ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಝೀರೋ ಆ್ಯಂಡ್ ಯು ಈಸ್ ಈಕ್ವಲ್ ಟು ಒನ್ ಅಂತ ಕೊಟ್ಟಿದ್ದಾನೆ ಅಂದ್ಕೊಳ್ಳಿ. ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ ಟು ಝೀರೋ ಆ್ಯಂಡ್ ಯು ಈಸ್ ಈಕ್ವಲ್ ಟು ಒನ್ ಅಂತ ಕೊಟ್ಟಿದ್ದಾನೆ ಅಂದ್ಕೊಳ್ಳಿ. ಈಗ ಏನು ಮಾಡಬೇಕು, ಎಕ್ಸ್ನು ವೈನು ಒನ್ ವೇರಿಯೇಬಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾನೇನು ಮಾಡ್ತೀನಿ, ಸಪೋಸ್ ಎಕ್ಸ್ ಇಸ್ ಈಕ್ವಲ್ ಟು ಟಿ ಆಯಿತು ಅಂದರೆ ವೈ ಈಸ್ ಈಕ್ವಲ್ ಟು ಏನಾಗುತ್ತೆ, ಮೈನಸ್ ಟಿ ಆಗುತ್ತೆ ಬಿಕಾಸ್ ಆಫ್ ದಿಸ್ ಈಕ್ವೇಷನ್ ಅಲ್ವಾ. ಆ್ಯಂಡ್ ಯು ಒನ್ ಕಾನ್ಸ್ಟೆಂಟ್ ಇದೆ, ಏನು ಮಾಡೋಂಗಿಲ್ಲ ನಾವು. ಇವನ್ನ ಏನು ಮಾಡಬೇಕು, ಯು ಹ್ಯಾವ್ ಟು ಸಬ್ಸ್ಟಿಟ್ಯೂಟ್ ದೀಸ್ ಇನ್ ಈಕ್ವೇಷನ್ ಒನ್ ಆ್ಯಂಡ್ ಈಕ್ವೇಷನ್ ಟು. ಈಕ್ವೇಷನ್ ಒನ್ ಅಂದರೆ ಗೊತ್ತು ನಿಮಗೆ, ದಿಸ್ ಒನ್. ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಏನು ಬಂತು, ಎಕ್ಸ್ ಸ್ಕ್ವೇರ್ ಅಂತಂದರೆ ಟಿ ಸ್ಕ್ವೇರ್ ಆಯಿತು, ಪ್ಲಸ್ ವೈ ಸ್ಕ್ವೇರ್ ಅಂದರೆ ಮೈನಸ್ ಟಿ ಇದ್ರೂ ಕೂಡ ಅದು ಟಿ ಸ್ಕ್ವೇರ್ ಆಯಿತು, ಯು ಅಂದರೆ ಒನ್ ಇರೋದ್ರಿಂದ ಮೈನಸ್ ಟು ಇಸ್ ಈಕ್ವಲ್ ಟು ಸಿ ಒನ್ ಆಯಿತು. ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ, ಸೊ ಆನ್ ಸಿಂಪ್ಲಿಫಿಕೇಶನ್ ಟು ಟಿ ಸ್ಕ್ವೇರ್ ಮೈನಸ್ ಟು ಇಸ್ ಈಕ್ವಲ್ ಟು ಸಿ ಒನ್ ಆಯಿತು. ಈಗ ಇನ್ನೊಂದು ಈಕ್ವೇಷನ್ ಟೂ ಇದೆಯಲ್ವಾ, ಈಕ್ವೇಷನ್ ಟೂಗೂ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಎಕ್ಸ್ ಅಂದರೆ ಟಿ, ವೈ ಅಂದರೆ ಮೈನಸ್ ಟಿ, ಅಲ್ಲಿಗೆ ಮೈನಸ್ ಟಿ ಸ್ಕ್ವೇರ್ ಆಯಿತು. ಯು ಅಂದರೆ ಒನ್ ಅಂದರೆ ಏನಾಯಿತು, ಮೈನಸ್ ಟಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಸಿ ಟು ಆಯಿತು. ಹೌದೇನ್ರಿ, ಈಗ ಟಿ ಸ್ಕ್ವೇರ್ ಜಾಗದಲ್ಲಿ ನೀವೇನು ಮಾಡ್ಬೋದು, ಮೈನಸ್ ಸಿ ಟುನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಬೋದು. ದೆನ್ ಏನಾಯಿತು, ರೈಟ್, ಯು ಕ್ಯಾನ್ ರೈಟ್ ದಿಸ್ ಆಸ್ ಮೈನಸ್ ಟೂ ಸಿ ಟು ಮೈನಸ್ ಟೂ ಇಸ್ ಈಕ್ವಲ್ ಟು ಸಿ ಒನ್ ಆಗುತ್ತೆ. ಅಥವಾ ಇದನ್ನ ಏನು ಬರಿಬೋದು ನೀನು, ಸಿ ಒನ್ ಮೈನಸ್ ಸಾರಿ ಸಿ ಒನ್ ಪ್ಲಸ್ ಟೂ ಸಿ ಟು. ನಾನೇನು ಮಾಡಿದೆ, ಸೊ ನಾ ಇದನ್ನ ಈ ಟರ್ಮ್ನ ಈ ಕಡೆ ಟ್ರಾನ್ಸ್ಫರ್ ಮಾಡಿದೆ, ರೈಟ್. ಆವಾಗ ಸಿ ಒನ್ ಪ್ಲಸ್ ಟೂ ಸಿ ಟು ಆಯಿತು, ಇನ್ನು ಉಳಿದಿದ್ದು ಮೈನಸ್ ಸಿ ಟು ಹಾಗೆ ಇದೆ. ಈಗ ಸಿ ಒನ್ ಅಂದ್ರೆ ಏನು, ಈಕ್ವೇಷನ್ ಒನ್. ಸಿ ಒನ್ ಅಂದ್ರೆ ಏನಪ್ಪ, ಈಕ್ವೇಷನ್ ಒನ್. ಇದು ನಿಮ್ಮ ಈಕ್ವೇಷನ್ ಒನ್. ಸಿ ಒನ್ ಅನ್ನು ಏನಂದ್ರೆ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕಲ್ಲಿ, ಏನು ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಮೈನಸ್ ಟೂ ಯು ಅಂತ, ಪ್ಲಸ್ ಟೂ ಟೈಮ್ಸ್ ಸಿ ಟು ಅಂತ ಇದೆ. ಸಿ ಟು ಅಂದರೆ ಏನು, ನಿಮ್ಮ ಈಕ್ವೇಷನ್ ಟು ಅಲ್ವಾ. ಅಂದರೆ ಏನು, ಪ್ಲಸ್ ಟೂ ಟೈಮ್ಸ್ ಎಕ್ಸ್ ವೈ ಯು ಇಸ್ ಈಕ್ವಲ್ ಟು ಏನಿದೆ, ಮೈನಸ್ ಟೂ ಇದೆ, ಇಸ್ ಈಕ್ವಲ್ ಟು ಮೈನಸ್ ಟೂ, ರೈಟ್. ಸೊ ದಿಸ್ ಈಸ್ ದ ರಿಕ್ವೈರ್ಡ್ ಕಂಪ್ಲೀಟ್ ಇಂಟೆಗ್ರಲ್. ಅಂದರೆ ಇದರಲ್ಲಿ ಯಾವುದು ಕಾನ್ಸ್ಟೆಂಟ್ಸ್ ಇಲ್ಲ, ಇದನ್ನೇ ಅಂತ ಕರಿತೀವಿ ಕಂಪ್ಲೀಟ್ ಇಂಟೆಗ್ರಲ್. ನೋಡಿ, ಕರು ಕೊಟ್ಟರೆ ಮುಂದಿನ ಪ್ರೊಸೆಸ್, ಇಲ್ಲಿಂದ ಇಡ್ಬಿಟ್ಟು ಮುಂದಕ್ಕೆ ಪ್ರೊಸೆಸ್ ಮಾಡಬೇಕು. ಕರು ಕೊಡಲಿಲ್ಲ ಅಂದರೆ ಸೊ ಯು ಹ್ಯಾವ್ ಟು ಸ್ಟಾಪ್ ಹಿಯರ್, ಅಂದರೆ ಎಫ್ ಆಫ್ ಯು ಅಂತ ಬರೆದ್ಬಿಟ್ರೆ ಮುಗಿಸಿದ್ರೆ ಮುಗಿದೋಯ್ತು ನಿಮ್ಮದು. ಕರು ಕೊಟ್ಟರೆ ಮಾತ್ರ ಈ ಪ್ರೊಸೆಸ್ನ ನೀವು ಮುಂದೆ ಕಂಟಿನ್ಯೂ ಮಾಡಬೇಕಾಗತ್ತೆ. ಓಕೆ, ಸೊ ದಿಸ್ ಈಸ್ ರಿಗಾರ್ಡಿಂಗ್ ಯುವರ್ ಸೊಲ್ಯೂಷನ್ ಆಫ್ ದಿ. ಸೊ ಇನ್ನೂ ಒಂದೆರಡು ಎಕ್ಸಾಂಪಲ್ಸ್ ಮಾಡ್ಬೋದು, ಬಟ್ ಐ ಥಿಂಕ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್. ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ನೀವು ಸಾಲ್ವ್ ಮಾಡಿ ಪ್ರಾಬ್ಲಮ್ಸ್ಗಳನ್ನ ಎಕ್ಸಸೈಸಲ್ಲಿ ಇರೋದನ್ನು. ಇನ್ ಕೇಸ್ ನಿಮಗೇನಾದರೂ ಸೊಲ್ಯೂಷನ್ ಬರಲಿಲ್ಲಪ್ಪ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಿಬಿಟ್ಟು ಸೊ ನಿಮಗೆ ವ್ಯಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ. ಯಾಕೆಂದರೆ ವಿಡಿಯೋ ಮಾಡಲಿಕ್ಕೆ ಹೋದರೆ ಅದಕ್ಕೂ ಕೂಡ ಸೊ ಪ್ರೊಸೆಸ್ ಒಂದು ಎಕ್ಸಾಂಪಲ್ ಹೇಳಲಿಕ್ಕೆ ಚೆನ್ನಾಗಿರುತ್ತೆ. ಸೊಲ್ಯೂಷನ್ ಬೇಕು ಅಂತಂದರೆ ಮಾತ್ರ ನಾನು ನಿಮಗೆ ಸೊ ಪಿ ಡಿ ಎಫ್ ಫೈಲ್ ಕ್ರಿಯೇಟ್ ಮಾಡಿಬಿಟ್ಟು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಿ ಕಳಿಸ್ಕೊಡ್ತೀನಿ. ಆ ಪಿ ಡಿ ಎಫ್ಗಳನ್ನ ನೀವು ಸಾಲ್ವ್ ಮಾಡ್ಕೋತಿರಲ್ಲ, ಬೈ ದಟ್ ಟೈಮ್ ಕೇಳಿ ನನಗೆ. ಓಕೆ, ಸೊ ಬೈ ದಿಸ್ ಐ ಆಮ್ ಗೋಯಿಂಗ್ ಟು ಸ್ಟಾಪ್ ಹಿಯರ್. ಥ್ಯಾಂಕ್ ಯು, ಟೇಕ್ ಕೇರ್, ಬಾಯ್.